ನಮಸ್ಕಾರ. ಇವತ್ತಿನ ವಿಡಿಯೋ ಎಲ್ಲರಿಗೂ ಬಹಳ ಬಹಳ ಮಹತ್ವದ್ದು. ಷೇರಿನ ಮೇಲೆ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಜಾಸ್ತಿ ಆಗಬಹುದೇ? ಮೊನ್ನೆ ಒಂದು ರಿಪೋರ್ಟ್ ಬಂದಿದೆ, ಗವರ್ಮೆಂಟ್ ಲೈಕ್ಲಿ ಟು ರಿವ್ಯಾಂಪ್ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಇನ್ ನೆಕ್ಸ್ಟ್ ಬಜೆಟ್ ಟು ಬೂಸ್ಟ್ ರೆವೆನ್ಯೂ. ಇನ್ನೊಂದು ರಿಪೋರ್ಟ್ ಹೇಳುತ್ತೆ, ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ರೆಜೀಮ್ ಕಾಂಪ್ಲಿಕೇಟೆಡ್, ಕ್ಲೀನ್ ಅಪ್ ಲಾಂಗ್ ಓವರ್ ಡ್ಯೂ, ರೆವೆನ್ಯೂ ಸೆಕ್ರೆಟರಿ ತರುಣ್ ಬಜಾಜ್. ಮೊನ್ನೆ ಯೂನಿಯನ್ ರೆವೆನ್ಯೂ ಸೆಕ್ರೆಟರಿ ತರುಣ್ ಬಜಾಜ್ ಅವರು ಹೇಳಿದ್ದಾರೆ, ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸು ಒಂದಷ್ಟು ಕಾಂಪ್ಲಿಕೇಟೆಡ್ ಆಗಿದೆ, ಅದನ್ನು ಸಿಂಪ್ಲಿಫೈ ಮಾಡಬೇಕು ಮುಂದಿನ ದಿನಗಳಲ್ಲಿ. ಮತ್ತೆ ಬೇಕಾದಷ್ಟು ಪ್ರಪೋಸಲ್ಸ್ ಬಂದಿದೆ, ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಅನ್ನು ನೀವು ಸ್ವಲ್ಪ ಸಿಂಪ್ಲಿಫೈ ಮಾಡಬೇಕು. 2023-24 ಬಜೆಟ್ February 1 ಹೊರಗೆ ಬರುವಂತಹದ್ದು. ಒಂದು ಪ್ರಪೋಸಲ್ ಏನು ಅಂತಂದ್ರೆ, ಟ್ಯಾಕ್ಸ್ ಆನ್ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಇನ್ ಸ್ಟಾಕ್ ಮಾರ್ಕೆಟ್ ನೆಕ್ಸ್ಟ್ ಬಜೆಟ್ 2023. ಈಗ ಸದ್ಯಕ್ಕೆ ಷೇರಿನ ಮೇಲೆ ಕ್ಯಾಪಿಟಲ್ ಗೇನ್ಸ್ ಹೀಗಿದೆ. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದ್ರೆ ನೀವು ಷೇರು ಮಾರುಕಟ್ಟೆಯಲ್ಲಿ ಮ್ಯೂಚುವಲ್ ಫಂಡ್ ಅಲ್ಲಿ 1 ವರ್ಷದ ಒಳಗೆ ಮಾರ್ಕೊಂಡು ಪ್ರಾಫಿಟ್ ಮಾಡಿದ್ರೆ 15% ಕಟ್ಟಬೇಕು. ಮತ್ತೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ 1 ವರ್ಷದ ಮೇಲೆ ಮಾರ್ಕೊಂಡು ಹಣ ಮಾಡಿಕೊಂಡ್ರೆ ಆಗ ಬಂದ ದುಡ್ಡಲ್ಲಿ ಮೊದಲ 1 ಲಕ್ಷಕ್ಕೆ ಟ್ಯಾಕ್ಸ್ ಇಲ್ಲ, ಅದರ ಮೇಲೆ 10% ಕಟ್ಟಬೇಕಾಗುತ್ತೆ. ಈಗ ಟ್ಯಾಕ್ಸೇಷನ್ ಆಫ್ ಗೇಮ್ಸ್ ಆನ್ ಪ್ರಾಪರ್ಟಿ ಮತ್ತು ಬ್ಯಾಂಕ್ FD ಬಗ್ಗೆ ಹೇಳ್ತಾ ಇದ್ದೇನೆ, ಮತ್ತು ಚಿನ್ನದ ಬಗ್ಗೆ ಕೂಡ. ರಿಯಲ್ ಎಸ್ಟೇಟ್ ಅಲ್ಲಿ 2 ವರ್ಷದ ಒಳಗೆ ಮಾರ್ಕೊಂಡು ದುಡ್ಡು ಮಾಡಿದ್ರೆ ಅದನ್ನು 6 ವರ್ಷದ ಇನ್ಕಮ್ಗೆ ಸೇರಿಸಿ ನೀವು ಯಾವ ಸ್ಲ್ಯಾಬ್ ಅಲ್ಲಿ ಇದ್ದೀರೋ 10%, 20%, 30% ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ರಿಯಲ್ ಎಸ್ಟೇಟ್ ಅಲ್ಲಿ 2 ವರ್ಷದ ಮೇಲೆ ಮಾರ್ಕೊಂಡ್ರೆ ಅದನ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಕರೀತಾರೆ, ಅಲ್ಲಿಗೆ 20% ಕಟ್ಟಬೇಕಾಗುತ್ತೆ. ಮತ್ತೆ ಅದಕ್ಕೆ ಇಂಡೆಕ್ಸೇಷನ್ ಅಂತ ಹಾಕಿದ್ರೆ 10-15 ವರ್ಷ ತಗೊಂಡಾಗ ಒಂದಷ್ಟು 20% ಅಂತ ಕಮ್ಮಿಯಾಗಿ 13-16 ಹೀಗೆ ಬರ್ಬೋದು. ಅಂದ್ರೆ ಇಟ್ ಡಿಪೆಂಡ್ಸ್ ಆನ್ ದಿ ಇಂಡೆಕ್ಸೇಷನ್. ಈಗ ಬ್ಯಾಂಕ್ FD ಮೇಲೆ ನಿಮಗೆ ಯಾವುದೇ ತರದ ಬಡ್ಡಿ ಬಂದರೂ ಕೂಡ ಅದನ್ನು 6 ವರ್ಷದ ಆದಾಯ ಎಂದು ಪರಿಗಣಿಸಿ 10%, 20%, 30% ಆಗಿ ನೀವು ಇನ್ಕಮ್ ಟ್ಯಾಕ್ಸ್ ಅನ್ನು ಕಟ್ಟಬೇಕಾಗುತ್ತೆ. April 2019 ಕ್ಯಾಪಿಟಲ್ ಗೇನ್ಸ್ ಲಾಂಗ್ ಟರ್ಮ್ 0 ಇತ್ತು. ಆಗ ನೀವು 1 ವರ್ಷದ ಮೇಲೆ ಯಾವ ಷೇರ್ ಅನ್ನು ಮಾರ್ಕೊಂಡ್ರು 1 ರೂಪಾಯಿ ಟ್ಯಾಕ್ಸ್ ಕಟ್ಟಲಿಕ್ಕೆ ಇರಲಿಲ್ಲ. ಸದ್ಯಕ್ಕೆ ನಿಮಗೆ ಗೊತ್ತಿದ್ದ ಹಾಗೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ 1 ಲಕ್ಷದ ಮೇಲೆ ನೀವು 10% ಅನ್ನು ಜೀವನ ಪರ್ಯಂತರ ಎಷ್ಟು ವರ್ಷ ಇಟ್ಕೊಂಡ್ರು ಕೊಡಬೇಕಾಗುತ್ತೆ. ಆದ್ದರಿಂದ ನೀವು ನೋಡಿದಾಗೆ ಕ್ಯಾಪಿಟಲ್ ಗೇನ್ಸ್ ರಿಯಲ್ ಎಸ್ಟೇಟ್ ಮತ್ತು ಗೋಲ್ಡ್ ಅಲ್ಲಿ ಜಾಸ್ತಿ ಇದೆ, ಷೇರು ಮಾರುಕಟ್ಟೆಯಲ್ಲಿ ಕಮ್ಮಿ ಇದೆ, ಮತ್ತೆ ಅದರಿಂದಾಗಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ನಿಸ್ತಾ ಇದೆ. ಆದ್ದರಿಂದ ಸರ್ಕಾರದ ಮುಂದೆ ಏನು ಪ್ರಪೋಸಲ್ ಇದೆ ಅಂತಂದ್ರೆ, ಷೇರು ಮಾರುಕಟ್ಟೆಯಲ್ಲಿ ಸ್ವಲ್ಪ ಕಮ್ಮಿ ಚಾರ್ಜ್ ಮಾಡ್ತಾ ಇದ್ದೇವೆ, ಅದರಿಂದಾಗಿ ಯಾವ ರೀತಿ ರಿಯಲ್ ಎಸ್ಟೇಟ್ ಅಲ್ಲಿ ಚಿನ್ನಕ್ಕೆ ನಾವು ಚಾರ್ಜ್ ಮಾಡ್ತೇವೋ ಅದೇ ತರನೇ ಷೇರು ಮಾರುಕಟ್ಟೆಯಲ್ಲಿ ಕೂಡ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅನ್ನು 25-30% ಹಾಗೆ ಜಾಸ್ತಿ ಮಾಡ್ತೇವೆ ಅಂತಂದ್ರೆ, ಅಂದರೆ ಬೇರೆ ದೇಶದಲ್ಲಿದ್ದ ಹಾಗೆ, ಆಗ ಸರ್ಕಾರಕ್ಕೆ ಒಂದಷ್ಟು ರೆವಿನ್ಯೂ ಬರುತ್ತೆ ಅನ್ನುವಂತ ಒಂದಷ್ಟು ಮಾತುಕತೆ ಸರ್ಕಾರದ ಲೆವೆಲ್ ಅಲ್ಲಿ ನಡೀತಾ ಇದೆ. ಈ ತರದ ಸರ್ಕಾರ ಟ್ಯಾಕ್ಸ್ ಅನ್ನು ಜಾಸ್ತಿ ಮಾಡಬೇಕು ಅಂತ ಯೋಚನೆ ಮಾಡುತ್ತಿರುವ ಸಮಯದಲ್ಲಿ ನಿಮ್ಮ ಮುಂದೆ ಒಂದಷ್ಟು ಅನಿಸಿಕೆಗಳನ್ನು ಇಡ್ತಾ ಇದ್ದೇನೆ. ಆದ್ದರಿಂದ ಸರ್ಕಾರ ಏನು ಯೋಚನೆ ಮಾಡ್ತಾ ಇದೆ ಅಂತಂದ್ರೆ, ಒಬ್ಬ FD ಹೋಲ್ಡರ್ ಮತ್ತು ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟರ್ಗೆ ಒಂದೇ ತರದ ರಿಸ್ಕ್ ಇದೆ. ನೀವು ವಾಸ್ತವಿಕವಾಗಿ ನೋಡಿದ್ರೆ FDಯಲ್ಲಿ ಯಾವ ರಿಸ್ಕು ಇಲ್ಲ, ಗ್ಯಾರಂಟೀಡ್ ಬರುತ್ತೆ ಪೇಮೆಂಟು, ಮತ್ತೆ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಲಾಭನಂತೆ ಕಟ್ತಾ ಇದ್ದೀವಿ. ಷೇರು ಮಾರುಕಟ್ಟೆ ಒಂದು ತರದ ಬಿಸ್ನೆಸ್, ಲಾಸು ಆಗ್ಬೋದು ಪ್ರಾಫಿಟು ಆಗ್ಬೋದು. ಆದ್ದರಿಂದ ಈ ತರ ರಿಸ್ಕ್ ತೆಗೆದುಕೊಂಡವರಿಗೆ FDಯಲ್ಲಿ ಅದೇನು ಟ್ಯಾಕ್ಸ್ ಹಾಕ್ತಿರೋ ಅಷ್ಟು ಹಾಕುವುದು ಸಮಂಜಸವಾಗಿ ಕಾಣ್ತಾ ಇಲ್ಲ. ಈಗ ಕೆಲವು ಅಂಕಿ ಅಂಶಗಳನ್ನು ನಿಮ್ಮ ಮುಂದೆ ಇರ್ತಾ ಇದ್ದೇನೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರ ಪ್ರಕಾರ 2021 ಅಂಕಿ ಅಂಶಗಳ ಪ್ರಕಾರ ಭಾರತದಲ್ಲಿ IT ರಿಟರ್ನ್ಸ್ ಅನ್ನು ಫೈಲ್ ಮಾಡಿ ಟ್ಯಾಕ್ಸ್ ಅನ್ನು ಕಟ್ಟುವವರ ಸಂಖ್ಯೆ ಕೇವಲ 6 ಕೋಟಿ ಮತ್ತು ಕೇವಲ 3% ಇಂಡಿಯನ್ಸ್ ಮಾತ್ರ 5 ಲಕ್ಷಕ್ಕಿಂತ ಜಾಸ್ತಿ ನನಗೆ ಇನ್ಕಮ್ ಇದೆ ಅಂತ ಕ್ಲೇಮ್ ಮಾಡ್ತಾ ಇದ್ದಾರೆ. ಮತ್ತೆ ಇಡೀ ಭಾರತದಲ್ಲಿ ನನ್ನ ಇನ್ಕಮ್ 10 ಲಕ್ಷಕ್ಕಿಂತ ಮೇಲೆ ಇದೆ ಅಂತ ಕ್ಲೇಮ್ ಮಾಡಿದವರ ಸಂಖ್ಯೆ
ಕೇವಲ 50,140,000,000 ಜನಸಂಖ್ಯೆಯಲ್ಲಿ. ಆದ್ದರಿಂದ ಭಾರತದಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟುವವರ ಸಂಖ್ಯೆ ಅತಿ ಕಡಿಮೆ. ಈ ರೀತಿ ಆದಾಯ ತೆರಿಗೆಯನ್ನು ಕಟ್ಟುವವರ ಸಂಖ್ಯೆಯೇ ಕಮ್ಮಿ ಇರಬೇಕಾದ್ರೆ ಬಹುಶಃ ಸರ್ಕಾರದವರು ಯೋಚನೆ ಮಾಡ್ತಾ ಇದ್ರೆ ನಾವೇನಾದರೂ ಮಾರುಕಟ್ಟೆಯಲ್ಲಿ ಟ್ಯಾಕ್ಸ್ನ ಜಾಸ್ತಿ ಮಾಡಿದ್ರೆ ಆಗ ಒಂದಷ್ಟು ಹಣವನ್ನು ಕ್ರೋಢೀಕರಣ ಮಾಡ್ಕೊಳ್ಬೋದು, ಜನ ಕಲ್ಯಾಣಕ್ಕಾಗಿ ಬಳಸ್ಕೊಳ್ಬೋದು. ಭಾರತದಲ್ಲಿ ಕೇವಲ 5-6% ಜನ ಮಾತ್ರ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡುತ್ತಾರೆ. ಆದ್ದರಿಂದ ಇಂತಹ ಷೇರು ಮಾರುಕಟ್ಟೆ ಹೂಡಿಕೆದಾರರ ಮೇಲೆ ಹೊಸ ಟ್ಯಾಕ್ಸ್ ಅನ್ನು ಹಾಕುವುದರಿಂದ ಅವರ ನಂಬರ್ ಬಹಳ ಸಣ್ಣದಿದ್ದರಿಂದ ಅವರು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಿನ ಪ್ರತಿಭಟನೆಯನ್ನು ಕೈಗೊಳ್ಳದೆ ಇರಬಹುದು ಅನ್ನುವಂಥದ್ದು ಸರ್ಕಾರದ ವಾದ ಇರಬಹುದು. ಇದಲ್ಲದೇ ಸರ್ಕಾರ ಇನ್ನೊಂದಷ್ಟು ಹೊಸ ಚಿಂತನೆ ನಡೆಸ್ತಾ ಇದೆ. ತಮ್ಮ ರೆವಿನ್ಯೂನ ಜಾಸ್ತಿ ಮಾಡಿಕೊಳ್ಳೋದಕ್ಕೆ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಅವರ ಸ್ಟೇಕ್ ಅನ್ನು ಮಾಡ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಮಿನಿಸ್ಟ್ರಿಯಲ್ಲಿ ಅವ್ರದ್ದು ಏನು ಹಣ ಬರಬೇಕು ಅದನ್ನ ಅವರು ಕಲೆಕ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಮಾನಿಟೈಸ್ ಮಾಡ್ತಾ ಇದ್ದಾರೆ. ಉದಾಹರಣೆ ಟೆಲಿಕಾಂ, ಪೆಟ್ರೋಲಿಯಂ ಮತ್ತು ರೈಲ್ವೆ ಮಿನಿಸ್ಟ್ರಿಗಳಲ್ಲಿ ಈಗ ಸರ್ಕಾರ ತನ್ನ ರೆವಿನ್ಯೂ ಜಾಸ್ತಿ ಮಾಡ್ಕೋಬೇಕು ಅನ್ನುವಂತ ಒಂದು ಚಿಂತನೆಯಲ್ಲಿ ಇರಬೇಕಾದ್ರೆ ಹಲವಾರು ತಜ್ಞರು ಈ ರೀತಿಯಾಗಿ ಸಲಹೆ ಕೊಡ್ತಾ ಇದ್ದಾರೆ. ನಂಬರ್ 1, ಬೈ ಎನ್ಶೂರಿಂಗ್ ಸ್ಟ್ರಿಕ್ಟರ್ ಟ್ಯಾಕ್ಸ್ ಕಾಂಪ್ಲಯನ್ಸಸ್ ಫಾರ್ ಇನ್ಕಮ್ ಟ್ಯಾಕ್ಸ್ ಫಾರ್ ಬಿಸ್ನೆಸಸ್ ಅಂಡ್ GST. ಬಹಳಷ್ಟು ಜನ GST ಸರಿಯಾಗಿ ಕಟ್ತಾ ಇಲ್ಲ. ಬಹಳಷ್ಟು ಜನ ತಮ್ಮ ಇನ್ಕಮ್ ಅನ್ನು ಕಮ್ಮಿ ಡಿಕ್ಲೇರ್ ಮಾಡ್ತಾರೆ ಮತ್ತು ತಮ್ಮ ಎಕ್ಸ್ಪೆಂಡಿಚರ್ ಅನ್ನು ಇನ್ಫ್ಲೇಟ್ ಮಾಡ್ತಾರೆ. ಅವರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ. ಈಗಾಗಲೇ ಕಟ್ತಾ ಇದ್ದವರ ಮೇಲೆ ಮತ್ತೆ ಪುನಃ ಹೊಸದಾಗಿ ಹೊಸ ಹೊಸ ತೆರಿಗೆಗಳನ್ನು ಹೇರುವುದು ಸರಿಯಿಲ್ಲ. ಎರಡನೇದ್ದು, ನಮ್ಮ ದೇಶದಲ್ಲಿ ಬೇಕಾದಷ್ಟು ವೆಲ್ದಿ ಅಗ್ರಿಕಲ್ಚರಿಸ್ಟ್ಗಳಿದ್ದಾರೆ, ಅಂದರೆ ಬಹಳಷ್ಟು ಶ್ರೀಮಂತ ರೈತರು, ಅವರ ಇನ್ಕಮ್ ಕೋಟಿಗಳಲ್ಲಿದೆ, ಅವರಿಗೆ ಕೂಡ ಟ್ಯಾಕ್ಸ್ ಹಾಕೋದನ್ನು ಸರ್ಕಾರ ಚಿಂತನೆ ನಡೆಸಬಹುದು. ಮೂರನೇದ್ದು, ನಮ್ಮ ದೇಶದಲ್ಲಿ ಲಕ್ಷುರಿ ಗೂಡ್ಸ್ಗಳನ್ನು ಪರ್ಚೇಸ್ ಮಾಡುವವರ ಸಂಖ್ಯೆ ಬೇಕಾದಷ್ಟಿದೆ, ಕೋಟಿಗಳಲ್ಲಿದೆ, ಆದರೆ ಟ್ಯಾಕ್ಸ್ ಕಟ್ಟುವವರ ಸಂಖ್ಯೆ ಕಮ್ಮಿ. ಅಂತಹ ಜಾಗದಲ್ಲಿ ಕೂಡ ಸ್ಟ್ರಿಕ್ಟ್ ಆಗಿ ನೀವೇನಾದರೂ ನಿಮ್ಮ ಇನ್ಕಮ್ ಟ್ಯಾಕ್ಸ್ ರೂಲ್ ಅನ್ನು ಲಾಗೂ ಮಾಡಿದ್ರೆ ಅದರಿಂದ ದೇಶಕ್ಕೆ ಅನುಕೂಲ ಆಗ್ಬೋದು. ಇಲ್ಲಿ ಇನ್ನೊಂದು ವಿಚಾರವನ್ನು ನಮ್ಮ ಮನಸ್ಸಿನಲ್ಲಿಟ್ಕೊಳ್ಬೇಕು. ಸರ್ಕಾರ ಏನಾದರೂ ದೊಡ್ಡ ದೊಡ್ಡ ಗ್ರೂಪ್ಗಳಿಗೆ ಟಾರ್ಗೆಟ್ ಮಾಡಿ ಹೊಸ ಟ್ಯಾಕ್ಸ್ ಅನ್ನು ಹಾಕ್ತೇನೆ ಅಂತಂದ್ರೆ ಸರ್ಕಾರದ ಪಾಪ್ಯುಲಾರಿಟಿ ಕಮ್ಮಿ ಆಗುವುದು, ಮುಂದಿನ ಸತ್ತಿ ಎಲೆಕ್ಷನ್ ಅಲ್ಲಿ ಅದು ಚುನಾಯಿಸಿ ಬರದೆಯೂ ಇರಬಹುದು. ಸರ್ಕಾರ ಯಾವುದೇ ಹೊಸ ಕಾಯಿದೆ ಅಥವಾ ತಿದ್ದುಪಡಿಯನ್ನು ತರಬೇಕಾದ್ರೆ ಪೊಲಿಟಿಕಲ್ ಆಂಗಲ್ ಅಲ್ಲಿ ಯೋಚನೆ ಮಾಡ್ತಾರೆ, ಮುಂದಿನ ಎಲೆಕ್ಷನ್ ಬಗ್ಗೆ ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಸಲಹೆ ಏನು ಅಂತಂದ್ರೆ, ಕೇವಲ 1% ಜನರಿಗೆ ಮಾತ್ರ ಹೊಸ ಹೊಸ ಟ್ಯಾಕ್ಸ್ ಅನ್ನು ಹಾಕುವ ಬದಲು ದಯವಿಟ್ಟು ಅದನ್ನು ಸ್ವಲ್ಪ ಬ್ರಾಡ್ ಬೇಸ್ ಮಾಡಿ, ಆಗ ದೇಶಕ್ಕೆ ಒಳಿತು ಮತ್ತು ಸರ್ಕಾರಕ್ಕೆ ಜಾಸ್ತಿ ಹಣ ಹರಿದು ಬರಲಿದೆ. ಸದ್ಯದ ಮಟ್ಟಿಗೆ ಈ ವಿಡಿಯೋದಲ್ಲಿ ನಾನು ಏನ್ ಹೇಳ್ತಾ ಇದ್ದೇನೋ ಇದು ಸರ್ಕಾರದ ಮುಂದೆ ಇರುವಂತ ಪ್ರಪೋಸಲ್, ಅಂದರೆ ಮುಂದಿನ ಬಜೆಟ್ನಲ್ಲಿ ಇದು ಲಾಗೂ ಮಾಡಬೇಕು ಅನ್ನುವಂಥ ಸರ್ಕಾರದ ಒಂದು ಉದ್ದೇಶ. ಅಲ್ಲಿಯವರೆಗೆ ಯಥಾಸ್ಥಿತಿ ಮುಂದುವರಿಯಲಿದೆ ಮತ್ತು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು ಸರ್ಕಾರ ಯಾವ ಕ್ರಮಗಳನ್ನು ಕೈಗೊಳ್ಳುತ್ತೆ. ಈ ವಿಡಿಯೋದ ಕೊನೆಯಲ್ಲಿ ನಮ್ಮ ಸಮೀಕ್ಷೆಗಾಗಿ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ಇದಕ್ಕೆ ಪ್ರತಿಕ್ರಿಯಿಸಿ, ಯಾಕಂತಂದ್ರೆ ನಮಗೆ ಒಂದಷ್ಟು ಒಳ್ಳೆಯ ಪ್ರತಿಕ್ರಿಯೆ ಬಂದರೆ ನಾವು ಕೂಡ ನಮ್ಮ ಇನ್ಸ್ಟಿಟ್ಯೂಟಿಂದ ಫೈನಾನ್ಸ್ ಮಿನಿಸ್ಟ್ರಿಗೆ ಹೇಳ್ಬೋದು ಜನರ ಅಭಿಪ್ರಾಯ ಹೀಗಿದೆ ಅಂತ. ನಮ್ಮ ಪ್ರಶ್ನೆ ಹೀಗಿದೆ, ವಾಟ್ ವಿಲ್ ಯು ಡೂ ಇಫ್ ಇನ್ ದ ಫ್ಯೂಚರ್ ಗವರ್ಮೆಂಟ್ ಇನ್ಕ್ರೀಸಸ್ ಅ ಟ್ಯಾಕ್ಸ್ ಆನ್ ಸ್ಟಾಕ್ ಮಾರ್ಕೆಟ್ ಗೇನ್ಸ್. ಮುಂದಿನ ದಿನಗಳಲ್ಲಿ ಸರ್ಕಾರ ಏನಾದರೂ ಷೇರು ಮಾರುಕಟ್ಟೆಯಲ್ಲಿ ಬಂದ ಪ್ರಾಫಿಟ್ಗೆ ಇನ್ನೊಂದಷ್ಟು ಹೊಸ ಹೊಸ ಟ್ಯಾಕ್ಸ್ಗಳನ್ನು ಹಾಕ್ತಾರೆ ಅಂತಂದ್ರೆ ನಿಮ್ಮ ಮನಸ್ಥಿತಿ ಹೇಗಿದೆ? ನಿಮ್ಮ ಮುಂದೆ 3 ಆಯ್ಕೆಗಳಿದ್ದಾವೆ. ಮೊದಲನೇದು, ಐ ವಿಲ್ ಕಂಟಿನ್ಯೂ ಟು ಇನ್ವೆಸ್ಟ್ ಇನ್ ಸ್ಟಾಕ್ ಮಾರ್ಕೆಟ್ ಎ ಅಂತ ಟೈಪ್ ಮಾಡಿ. ಎರಡನೇದು, ಐ ವಿಲ್ ರೆಡ್ಯೂಸ್ ಇನ್ವೆಸ್ಟಿಂಗ್ ಇನ್ ಸ್ಟಾಕ್ ಮಾರ್ಕೆಟ್ ಬಿ ಅಂತ ಟೈಪ್ ಮಾಡಿ. ಮೂರನೇದು, ಐ ವಿಲ್ ಸ್ಟಾಪ್ ಇನ್ವೆಸ್ಟಿಂಗ್ ಇನ್ ಸ್ಟಾಕ್ ಮಾರ್ಕೆಟ್ ಅಂದರೆ ಸಿ ಅಂತ ಟೈಪ್ ಮಾಡಿ. ಎಲ್ಲದಕ್ಕೂ ಮೊದಲಾಗಿ ವಿಡಿಯೋನ ಇನ್ನೊಮ್ಮೆ ನೋಡಿ, ಯಾವ ಥರ ನಿಮಗೆ ರಿಪರ್ಕಷನ್ಸ್ ಆಗ್ಬೋದು ಅಂತ. ನೀವು ಡಾಕ್ಟರ್ ಭರತ್ ಚಂದ್ರ ಚಾನೆಲ್ ಮೆಂಬರ್ ಅಲ್ಲ ಅಂತಂದ್ರೆ ಇದೀಗ ಸಮಯ, ಸಬ್ಸ್ಕ್ರಿಪ್ಷನ್ ಬಟನ್, ಬೆಲ್ ಐಕಾನ್ ಒತ್ತಿ,
ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ, ಮತ್ತೆ ವಿಡಿಯೋನ ಎಲ್ಲ ಕನ್ನಡಿಗರಿಗೂ ಫಾರ್ವರ್ಡ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ಹೆಸರು ಡಾಕ್ಟರ್ ಭರತ್ ಚಂದ್ರ. ನಮಸ್ಕಾರ.